ಇವತ್ತಿನ ವಿಡಿಯೋದಲ್ಲಿ ಬಾಷ್ ವಾಷಿಂಗ್ ಮಿಷಿನ್ ಎಷ್ಟು ಕರೆಂಟ್ ತಗೊಳುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಹೊಸ ವಾಷಿಂಗ್ ಮಿಷಿನ್ ತಗೊಂತಾ ಇದ್ರೆ ಅವ್ರ ವಾಷಿಂಗ್ ಮಿಷಿನ್ ಎಷ್ಟು ಕರೆಂಟ್ ತಗೊಳುತ್ತೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಸ್ ಆಗಿದ್ರೆ ನೀವು ರೈಟ್ ಪ್ಲೇಸ್ಗೆ ಬಂದಿದ್ದೀರಾ. ಸೊ ಬನ್ನಿ ಟೈಮ್ ವೇಸ್ಟ್ ಮಾಡ್ದಂಗೆ ವಾಷಿಂಗ್ ಮಿಷಿನ್ ಸ್ಟಾರ್ಟ್ ಮಾಡೋಣ. ಎಲೆಕ್ಟ್ರಿಸಿಟಿ ಕನ್ಸಂಪ್ಷನ್ ಚೆಕ್ ಮಾಡೋಕ್ಕೆ 7 kg ವಾಷಿಂಗ್ ಮಿಷಿನ್ ಅಲ್ಲಿ ಚೆಕ್ ಮಾಡ್ತಾ ಇದ್ದೀನಿ ಅಂಡ್ ಲೋಡ್ ಫುಲ್ ಹಾಕಿದ್ದೀನಿ. ಅಂಡ್ 7 kg 8 kg ಎಲ್ಲ ಒಂದು ಸ್ವಲ್ಪ ಮೈನರ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ ಎಲೆಕ್ಟ್ರಿಸಿಟಿ ಕನ್ಸಂಪ್ಷನ್. ಅಂಡ್ ಚೆಕ್ ಮಾಡೋಕ್ಕೆ ಇಲ್ಲಿ ನಾನು ಎಲೆಕ್ಟ್ರಿಕ್ ಮೀಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು ಔಟ್ಲೆಟ್ ಇಂದ ಕರೆಂಟು ಈ ಮೀಟರ್ಗೆ ಬಂದು ಈ ಮೀಟರ್ ಇಂದ ವಾಷಿಂಗ್ ಮಿಷಿನ್ಗೆ ಹೋಗುತ್ತೆ. ಸೊ ಈಗ ನಾನು ಮೀಟರ್ನ 0 ಮಾಡ್ತಾ ಇದ್ದೀನಿ. 0 ಆಯಿತು. ಈಗ ಆನ್ ಮಾಡ್ತಾ ಇದ್ದೀನಿ. ಮಿಷಿನಲ್ಲಿ ನಾನು ಯಾವ ಮೋಡ್ ಸೆಟ್ ಮಾಡಬೇಕಂತ ಕನ್ಫ್ಯೂಸ್ ಆಯಿತು. ಸೊ ಹಾಗಾಗಿ ನಾನು ಒಂದು 5-6 ಜನ ಕೇಳಿದೆ ಯಾವ ಮೋಡಲ್ಲಿ ನೀವು ಜಾಸ್ತಿ ಯೂಸ್ ಮಾಡೋದಂತ. ಸೊ ಎಲ್ಲರೂ ಮಿಕ್ಸ್ ಲೋಡು ಮತ್ತು ಕ್ವಿಕ್ 30 ಅಂದರು. ಸೊ ಹಾಗಾಗಿ ನಾನು ಇವತ್ತು ಮಿಕ್ಸ್ ಲೋಡು ಮತ್ತು ಕ್ವಿಕ್ 30 ಆ 2 ಮೋಡಲ್ಲಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಏನಾದರೂ ಬೇರೆ ಮೋಡಿಂದನೂ ಎಲೆಕ್ಟ್ರಿಸಿಟಿ ಕನ್ಸಂಪ್ಷನ್ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ನಾನು ಚೆಕ್ ಮಾಡಿ ರಿಪ್ಲೈ ಮಾಡ್ತೀನಿ. ಸೊ ಈಗ ನಾನು ಮಿಕ್ಸ್ ಲೋಡ್ಗೆ ಸೆಟ್ ಮಾಡ್ತಾ ಇದ್ದೀನಿ. ಈಗ ಮಿಷಿನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆನ್ ಮಾಡಿದ್ರೆ ಇಲ್ಲಿ ನೀವು ನೋಡ್ಬೋದು ಕರೆಂಟ್ ಕನ್ಸಂಪ್ಷನ್ ಬಂದು ನೀರು ತೊಗೊಳಕ್ಕೆ ಅರೌಂಡ್ ಒಂದು 20 ವ್ಯಾಟ್ವರೆಗೂ ತೊಗೊಳುತ್ತೆ. ಈಗ ಹೀಟರ್ ಆನ್ ಆಯಿತು, ನೋಡ್ಬೋದು 2000 ವ್ಯಾಟ್ಸ್ವರೆಗೂ ತೊಗೊತಾ ಇದೆ. ವಾಷಿಂಗ್ ಮಿಷಿನಲ್ಲಿರೋ ಹೀಟರ್ ಆನ್ ಆದರೆ 2000 ವ್ಯಾಟ್ಸ್ವರೆಗೂ ತೊಗೊಳುತ್ತೆ. ನೀವು ಟೆಂಪ್ರೇಚರ್ನ ಕಡಿಮೆ ಇಟ್ಟು ಬಟ್ಟೆನ ವಾಶ್ ಮಾಡೋದ್ರಿಂದ ಸ್ವಲ್ಪ ಕರೆಂಟ್ ಯೂಸೇಜ್ ಕಡಿಮೆ ಆಗುತ್ತೆ. ವಾಶ್ ಆಯಿತು, ರಿನ್ಸ್ ಆಗ್ತಾ ಇದೆ. ಮಿಷಿನಿಂದ ವಾಟರ್ ಡ್ರೈನ್ ಆಗಕ್ಕೆ ಅರೌಂಡ್ ಒಂದು 40-45 ವ್ಯಾಟ್ವರೆಗೂ ತೊಗೊತಾ ಇದೆ. ಇಲ್ಲಿ ನೀವು ನೋಡ್ಬೋದು 1200 RPM ಅಲ್ಲಿ ಸ್ಪಿನ್ ಆಗ್ತಾ ಇದೆ. 1200 RPM ಅಲ್ಲಿ ಸ್ಪಿನ್ ಆಗೋಕ್ಕೆ 300 ವ್ಯಾಟ್ಸ್ವರೆಗೂ ತೊಗೊತಾ ಇದೆ ಕರೆಂಟ್ನ. ಈಗ ಫುಲ್ ಕಂಪ್ಲೀಟ್ ಆಯಿತು. ಇಲ್ಲಿ ನೀವು ನೋಡ್ಬೋದು 0.31 kWh ಯೂನಿಟ್ನ ತೊಗೊಂಡಿದೆ. ವಾಷಿಂಗ್ ಮಿಷಿನ್ ಮಿಕ್ಸ್ ಲೋಡಲ್ಲಿ ವಾಶ್ ಮಾಡೋಕ್ಕೆ 0.31 kWh ಯೂನಿಟ್ನ ತೊಗೊಂಡಿದೆ. ಆ್ಯಂಡ್ ನಾನು ಬೆಂಗಳೂರಲ್ಲಿ ಆವ್ರೇಜ್ ಕರೆಂಟ್ ಚಾರ್ಜಸ್ ಬಂದು ಪರ್ ಯೂನಿಟ್ಗೆ ₹7.15 ತೊಗೊಂಡಿದ್ದೀನಿ. ಸೊ 0.31 kWh ಯೂನಿಟ್ ಇಂಟು ₹7.15 ಮಾಡಿದ್ರೆ ₹2.21 ಬರುತ್ತೆ. ಒಂದು ವಾಶ್ಗೆ ಮಿಕ್ಸ್ ಲೋಡಲ್ಲಿ ₹2.21 ಅಷ್ಟು ಕರೆಂಟ್ ಖರ್ಚಾಗುತ್ತೆ. ಆ್ಯಂಡ್ ಕ್ವಿಕ್ 30 ಮೋಡಲ್ಲಿ 0.10 ಯೂನಿಟ್ಸ್ನ ತೊಗೊಂಡಿದೆ. 0.10 ಯೂನಿಟ್ಸ್ ಇಂಟು ₹7.15 ಮಾಡಿದ್ರೆ ₹71 ಬರುತ್ತೆ. ನೋಡಿದ್ರಲ್ಲ ವಾಷಿಂಗ್ ಮಿಷಿನ್ ಎಷ್ಟು ಕರೆಂಟ್ ತೊಗೊಳುತ್ತೆ ಅಂತ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆ್ಯಂಡ್ ಇನ್ಫಾರ್ಮೇಟಿವ್ ಆಗಿದ್ದರೆ ಒಂದು ಥಮ್ಸ್ ಅಪ್ ಕೊಡಿ. ನಿಮಗೆ ಕ್ವಶನ್ಸ್ ಆರ್ ಸಜೆಷನ್ಸ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ವಿಡಿಯೋಸ್ಗಾಗಿ ಟೆಕ್ಕಿಗನ್ನ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು.